ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ ಸಬಾಜೋ ಕಲಾವಿದ ಅನ್ನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಕವಿತೆ ಸ್ವಾತಂತ್ರ್ಯ ದಿನದ ಒಂದು ವಿಶೇಷತೆಯಾಗಿದೆ. ಸೊ ಬನ್ನಿ ಕವಿತೆ ಕೇಳೋಣ. ಕವಿತೆಯ ಹೆಸರು ಏಕತೆಯ ನಾಡು. ರಚನೆ PJ ಸೆಬಾಸ್ಟಿಯನ್. ತಲೆಯ ನೆತ್ತಿ ನಿಂತಿದೆ ಸುವರ್ಣ ಸುಂದರ ಭಾರತ. ತಲೆಯ ನೆತ್ತಿ ನಿಂತಿದೆ ಸುವರ್ಣ ಸುಂದರ ಭಾರತ. ಹಿಮರಾಶಿಯ ಮುಡಿಗೇರಿಸಿ ಭರತ ಭೂಮಿ ತಂಪಿಸುವಳು. ಹಿಮರಾಶಿಯ ಮುಡಿಗೇರಿಸಿ ಭರತ ಭೂಮಿ ತಂಪಿಸುವಳು. ಜಲರಾಶಿಯ ಮೇಲೆ ನಿಂತು ಜನರ ಪಾಪ ಕಳೆಯುವವಳು. ಭಾರತಾಂಬೆ ನಮ್ಮ ತಾಯಿ, ನಾವು ಅವಳ ಮಕ್ಕಳು. ಭಾರತಾಂಬೆ ನಮ್ಮ ತಾಯಿ, ನಾವು ಅವಳ ಮಕ್ಕಳು. ಅವಳ ಪಾದಕ್ಕೆಂದು ಮುಡಿಪು ನಮ್ಮ ನಾಡ ಹೂಗಳು. ಎಂಥ ಸೊಗಸು ನಮ್ಮ ನಾಡು, ಹಚ್ಚ ಹಸಿರ ದಟ್ಟ ಕಾಡು. ಎಂಥ ಸೊಗಸು ನಮ್ಮ ನಾಡು, ಹಚ್ಚ ಹಸಿರ ದಟ್ಟ ಕಾಡು. ಖಗವು ಮೃಗವು ಬೆರೆತ ನಾಡು, ಇದುವೆ ನಮ್ಮ ತಾಯಿ ನಾಡು. ಕಣ್ಣ ತೆರೆದು ಒಮ್ಮೆ ನೋಡು, ಇದುವೆ ನಮ್ಮ ಸ್ವರ್ಗವು. ಕಣ್ಣ ತೆರೆದು ಒಮ್ಮೆ ನೋಡು, ಇದುವೆ ನಮ್ಮ ಸ್ವರ್ಗವು. ಸೌಂದರ್ಯದ ಸೊಬಗು ಹೊತ್ತು ಭೂಮಿಗಿಳಿದ ಸ್ವರ್ಗವು. ಮಲೆನಾಡನ್ನು ಮುಡಿಗೇರಿಸಿ ಮರುಭೂಮಿಯ ಮರುಳಾಗಿಸಿ. ಮಲೆನಾಡನ್ನು ಮುಡಿಗೇರಿಸಿ ಮರುಭೂಮಿಯ ಮರುಳಾಗಿಸಿ. ಕಾಶ್ಮೀರದಿ ಮೊದಲ್ಗೊಂಡು ಕನ್ಯಾಕುಮಾರಿವರೆಗೂ ಮೆರೆದಿರುವ ತಾಯಿನಾಡು, ಇದುವೆ ನಮ್ಮ ಗಣಿಯ ಬೀಡು. ಮೆರೆದಿರುವ ತಾಯಿನಾಡು, ಇದುವೆ ನಮ್ಮ ಗಣಿಯ ಬೀಡು. ಪಂಪರನ್ನ ಬೌದ್ಧ ಜೈನ, ಪಂಪರನ್ನ ಬೌದ್ಧ ಜೈನ, ಹಿಂದೂ ಕ್ರೈಸ್ತ ಮುಸಲ್ಮಾನ. ಹಲವು ಭಾಷೆ ಹಲವು ಜಾತಿ, ವಿವಿಧತೆಯಲ್ಲಿ ಏಕತೆ. ಹಲವು ಭಾಷೆ ಹಲವು ಜಾತಿ, ವಿವಿಧತೆಯಲ್ಲಿ ಏಕತೆ. ಭಾರತಾಂಬೆ ಅಭಿಮಾನವೇ ನಮ್ಮ ನಾಡ ಸಂಸ್ಕೃತಿ. ಭಾರತಾಂಬೆ ಅಭಿಮಾನವೇ ನಮ್ಮ ನಾಡ ಸಂಸ್ಕೃತಿ. ಜೈ ಹಿಂದ್. ಧನ್ಯವಾದಗಳು. ಸ್ನೇಹಿತರೆ, ಕೇಳಿದ್ರಲ್ವಾ? ಇವತ್ತಿನ ನನ್ನ ಕವಿತೆ ಏಕತೆಯ ನಾಡು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಈ ನನ್ನ ಕವಿತೆಯನ್ನು ಎಲ್ಲ ಭಾರತೀಯರಿಗಾಗಿ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಕವಿತೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಇದೀಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದ್ರ ಮೂಲಕ ಭಾರತದ ಮೇಲಿನ ಅಭಿಮಾನವನ್ನು ವ್ಯಕ್ತಪಡಿಸಿ ಅಂತ ಕೇಳ್ತಾ, ಮುಂದಿನ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮಲ್ಲಿ ಭೇಟಿಯಾಗ್ತೇನೆ. ಮತ್ತೊಮ್ಮೆ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ಹೇಳ್ತಾ, ನಾನು ನಿಮ್ಮ ಗೆಳೆಯ ಸೆಬಾಸ್ಟಿಯನ್. ಬಾಯ್.